ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾನೇ ಚೆನ್ನಾಗಿದ್ದೀನಿ. ನಾನಿವತ್ತು ನಿಮಗೆ ಸೂಪರ್ ಆಗಿರುವಂಥ ಒಂದು ಅರಿಶಿಣದ ಟೀ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ಈ ಅರಿಶಿಣದ ಟೀನ ಸುಮ್ಮನೆ ಮಾಡ್ಕೊಂಡು ಕುಡಿಯೋದಾದ್ರೆ ಮಾಮೂಲಿ ಟೀನೇ ಮಾಡ್ಕೊಂಡು ಕುಡಿಬೋದಲ್ಲ ಅಂತ ಹೇಳಿ ನೀವು ಹೇಳ್ಬೋದು. ಬಟ್ ಈ ಅರಿಶಿಣದ ಟೀ ಇದ್ದ ಬೆನಿಫಿಟ್ ಏನು ಅಂತ ಹೇಳಿ ನಾನು ಮೊದಲಿಗೆ ನಿಮಗೆ ಹೇಳ್ತಾ ಇದ್ದೀನಿ. ಏನು ಅಂತ ಹೇಳಿದ್ರೆ, ಈ ಅರಿಶಿಣದ ಟೀ ಕುಡಿಯೋದ್ರಿಂದ ನಿಮ್ಮ ಬಾಡಿನಲ್ಲಿ ರೋಗ ನಿರೋಧಕ ಶಕ್ತಿ ತುಂಬಾನೇ ಜಾಸ್ತಿ ಆಗತ್ತೆ. ಅಂಡ್ ಇನ್ನೊಂದು, ನಿಮಗೇನಾದ್ರೂ ಥಂಡಿ ಸಮಸ್ಯೆ, ಕಫದ ಸಮಸ್ಯೆ ಏನಾದ್ರೂ ಇತ್ತು ಅಂತ ಹೇಳಿದ್ರೆ ಈ ಅರಿಶಿಣದ ಟೀಯನ್ನ ಕುಡಿಯೋದ್ರಿಂದ ನಿಮಗೆ ಆ ಸಮಸ್ಯೆನೂ ಸಹ ಗುಣ ಆಗೋಗತ್ತೆ. ಸೊ ಇದು ಮಾಮೂಲಿ ಟೀ ತರ ಅಲ್ಲ, ತುಂಬಾನೇ ಡಿಫ್ರೆಂಟ್ ಆಗಿರತ್ತೆ. ನಾನು ಕಂಪ್ಲೀಟ್ ಆಗಿ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಹೇಳ್ತೀನಿ. ಸೊ ಅದೇ ತರ ಫಾಲೋ ಮಾಡಿ. ಅಂಡ್ ಇನ್ನೊಂದೇನು ಅಂತ ಹೇಳಿದ್ರೆ, ನಿಮ್ಗೆ ಯಾವ್ದಾದ್ರು ಒಂದು ಭಾಗದಲ್ಲಿ ಗಾಯ ಆಗಿರತ್ತೆ. ಸೊ ಆ ಗಾಯ ತುಂಬಾ ಒಣಗ್ತಾ ಇರಲ್ಲ, ತುಂಬಾ ದಿನ ತಗೊಳ್ತಾ ಇರತ್ತೆ. ಸೊ ಈ ತರ ಟೀ ಮಾಡ್ಕೊಂಡು ಕುಡಿಯೋದ್ರಿಂದ ಆ ಗಾಯ ಏನಾಗಿರತ್ತೆ ಅದು ಸಹ ಬೇಗ ಒಣಗೋದಿಕ್ಕೆ ಸ್ಟಾರ್ಟ್ ಆಗತ್ತೆ, ಡ್ರೈ ಆಗುತ್ತೆ. ಸೊ ಇಂತಹ ಒಂದು ಸೂಪರ್ ಆಗಿರುವಂತಹ ಅರಿಶಿಣದ ಟೀಯನ್ನ ನಾನು ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ವಿಡಿಯೋನ ಆದಷ್ಟು ಬೇಗ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ನೀವು ಜಾಸ್ತಿ ಜನಕ್ಕೆ ಶೇರ್ ಮಾಡೋದ್ರಿಂದ ನನ್ನ ವಿಡಿಯೋಗಳು ತುಂಬಾ ಜಾಸ್ತಿ ಜನಕ್ಕೆ ಶೇರ್ ಆದಂಗಾಗತ್ತೆ ಅಂಡ್ ಅವರಿಗೆ ಹೆಲ್ಪ್ ಆದಂಗಾಗತ್ತೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ನಾನು ಆಲ್ರೆಡಿ ಹೇಳ್ದಾಗೆ ಅರಿಶಿಣದ ಟೀಯನ್ನ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೆ. ಸೊ ಅರಿಶಿಣದ ಟೀ ಹೇಗೆ ಮಾಡೋದು ಅಂತ ಹೇಳಿ ನಾನು ಇವಾಗ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಹೇಳ್ತೀನಿ. ಮೊದಲನೇದಾಗಿ ನೀವು 2 ಲೋಟ ಟೀ ಮಾಡಬೇಕು ಅಂತ ಇದ್ದೀರಾ ಅಂತ ಇಟ್ಕೊಳ್ಳಿ. ಅದಕ್ಕೆ 4 ಲೋಟ ನೀರು ಹಾಕೊಳ್ಬೇಕಾಗತ್ತೆ. 2 ಲೋಟ ಟೀಗೆ 4 ಲೋಟ ನೀರು, 1 ಲೋಟ ಟೀಗೆ 2 ಲೋಟ ನೀರು. ಈ ತರ ಡಬಲ್ ಕ್ವಾಂಟಿಟಿನಲ್ಲಿ ನೀವು ನೀರನ್ನ ಹಾಕೊಳ್ಬೇಕಾಗತ್ತೆ. ಅದಾದ ನಂತರ ಏನಪ್ಪಾ ಮಾಡೋದು, ಸೊ ಅದಕ್ಕೆ ನೀವು ಅರಿಶಿನ ಪುಡಿಯನ್ನ ಹಾಕಬೇಕು. 2 ಲೋಟ ಟೀಗೆ 1 ಚಮಚದಷ್ಟು ಅರಿಶಿನ ಪುಡಿಯನ್ನ ಹಾಕಬೇಕು. 1 ಲೋಟ ಟೀಗೆ ಅರ್ಧ ಚಮಚದಷ್ಟು ಅರಿಶಿನ ಪುಡಿಯನ್ನ ಹಾಕಬೇಕು. ಅದನ್ನ ಹಾಕಿ ಆದ ನಂತರ ಒಂದು 4 ರಿಂದ 5 ತುಳಸಿ ಸೊಪ್ಪನ್ನ ಅದಕ್ಕೆ ಹಾಕಿ. ತುಳಸಿ ಸೊಪ್ಪು ಅಂಡ್ 4 ರಿಂದ 5 ಪುದೀನಾ ಎಲೆ. ತುಳಸಿ ಸೊಪ್ಪು ಒಂದು 4 ರಿಂದ 5, ಪುದೀನಾ ಎಲೆನು ಒಂದು 4 ರಿಂದ 5. ಇದೆರಡನ್ನು ಹಾಕಿದ ಆದ ನಂತರ ಅದಕ್ಕೆ ಒಂದು ಅರ್ಧ ಚಮಚದಷ್ಟು, ಅಥವಾ ಕಾಳು ಲೆಕ್ಕದಲ್ಲಿ ಹೇಳ್ಬೇಕು ಅಂತ ಹೇಳಿದ್ರೆ ಒಂದು 6 ರಿಂದ 7 ಕಾಳು ಮೆಣಸನ್ನ ಹಾಕಬೇಕು. ಕಾಳು ಮೆಣಸು, ಕರಿಮೆಣಸು ಅಂತ ಹೇಳ್ತಾರಲ್ವಾ, ಸೊ ಈ ಪೆಪ್ಪರ್ ಅನ್ನ ಅದಕ್ಕೆ ಹಾಕಬೇಕು. ಆದಷ್ಟು ಬ್ಲ್ಯಾಕ್ ಪೆಪ್ಪರ್ ಅನ್ನ ಹಾಕಿದ್ರೆ ತುಂಬಾನೇ ಒಳ್ಳೇದು. ಬ್ಲ್ಯಾಕ್ ಪೆಪ್ಪರ್ ಇಲ್ಲ ಅನ್ನುವಂಥವ್ರು ನೀವು ರೆಗ್ಯುಲರ್ ಆಗಿ ಏನು ಅಂಗಡಿನಲ್ಲಿ ಸಿಗತ್ತೆ, ಸೊ ಆ ಪೆಪ್ಪರ್ ಪೌಡರ್ನ ತಗೊಂಡು ಬಂದು ಹಾಕ್ಬೋದು. ಬಟ್ ಇದು ಈ ಪೆಪ್ಪರ್ ಕಾಳನ್ನ ಹಾಕಿದ್ರೇನೆ ತುಂಬಾನೇ ಎಫೆಕ್ಟಿವ್ ಆಗಿರುವಂಥದ್ದು. ಅಂಡ್ ಸ್ವಲ್ಪ ಖಾರನೂ ಸಹ ಕಡಿಮೆ ಆಗತ್ತೆ. ಇಲ್ಲ ಅಂತ ಹೇಳಿದ್ರೆ ತುಂಬಾ ಸ್ಪೈಸಿ ಅನ್ಸ್ಬಿಡತ್ತೆ. ಎಕ್ಸ್ಪೆಷಲಿ ಈ ಕೊರೋನಾ ಟೈಮಲ್ಲಂತೂ ಇಂತಹ ಒಂದು ಕಷಾಯನ ಅಥವಾ ಟೀಯನ್ನ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬಾನೇ ಒಳ್ಳೆಯ ಬೆನಿಫಿಟ್ಸ್ಗಳು ಸಿಗತ್ತೆ. ರೋಗ ನಿರೋಧಕ ಶಕ್ತಿ ಕಡಿಮೆ ಆಗತ್ತೆ, ಕಫ, ಕೋಲ್ಡ್ ಈ ತರ ಎಲ್ಲ ಇದ್ರೆ ಬೇಗ ಗುಣ ಆಗತ್ತೆ. ಸೊ ಇದಿಷ್ಟನ್ನು ಹಾಕಿ ಆದ ನಂತರ ಓಂ ಕಾಳು ಅಂತ ಹೇಳ್ತಾರಲ್ವಾ, ಸೊ ಆ ಓಂ ಕಾಳನ್ನ ಇದಕ್ಕೆ ಒಂದು ಚಿಟಿಕೆಯಷ್ಟು ಓಂ ಕಾಳನ್ನ ಇದಕ್ಕೆ ಹಾಕಬೇಕು. ಇದಿಷ್ಟನ್ನ ಹಾಕ್ಬಿಟ್ಟು ಚೆನ್ನಾಗಿ ಬಾಯ್ಲ್ ಮಾಡಬೇಕು. 2 ಲೋಟ ನೀರಿಟ್ಟಿದ್ರೆ ಅದು 1 ಲೋಟಕ್ಕೆ ಬರಬೇಕು. ಇಲ್ಲ ಅಂತ ಹೇಳಿದ್ರೆ 4 ಲೋಟ ನೀರಿಟ್ಟಿದ್ರೆ ಅದು 2 ಲೋಟಕ್ಕೆ ಬರಬೇಕು. ಸೊ ಅಷ್ಟು ಅರ್ಧಕ್ಕರ್ಧ ಆ ನೀರು ಬತ್ತಿ ಕಡಿಮೆ ಆಗಬೇಕು. ಸೊ ಅಲ್ಲಿವರೆಗೂ ನೀವು ಇದಿಷ್ಟನ್ನ ಚೆನ್ನಾಗಿ ಕುದಿಸ್ಬೇಕು. ಚೆನ್ನಾಗಿ ಕುದಿಸಿ ಆದ ನಂತರ ಅದಕ್ಕೆ ಲಾಸ್ಟ್ ಮೂಮೆಂಟ್ ಅಲ್ಲಿ ಬೆಲ್ಲವನ್ನ ಹಾಕಿ. ಯಾವುದೇ ಕಾರಣಕ್ಕೂ ಸಕ್ಕರೆಯನ್ನ ಮಾತ್ರ ಯೂಸ್ ಮಾಡಬಾರ್ದು. ಬೆಲ್ಲ ಅಥವಾ ಜೇನುತುಪ್ಪ ಎರಡರಲ್ಲಿ ಯಾವ್ದಾದ್ರು ಒಂದನ್ನ ಯೂಸ್ ಮಾಡಬಹುದು. ಜೇನುತುಪ್ಪವನ್ನ ಯೂಸ್ ಮಾಡಿದ್ರೆ ತುಂಬಾ ಸಖತ್ತಾಗಿರತ್ತೆ, ಹೆಲ್ತಿಗೆ ಸಖತ್ ಒಳ್ಳೇದು. ನಿಮಗೆ ಕೋಲ್ಡ್ ಕಾಫ್ ಇತ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಗುಣ ಆಗತ್ತೆ. ಅಂಡ್ ಜೇನುತುಪ್ಪ ಇಲ್ಲ ಅನ್ನುವಂಥವ್ರು ಅದಕ್ಕೆ ಬೆಲ್ಲವನ್ನ ಹಾಕ್ಬೋದು. ಒಂದು ಸ್ವಲ್ಪ ಬೆಲ್ಲ ಹಾಕಿದ್ರೆ ಸಾಕು. ಅದು ಅಷ್ಟೇ, ತುಂಬಾ ಜಾಸ್ತಿ ಬೆಲ್ಲ ಹಾಕೋದಲ್ಲ, ಸ್ವಲ್ಪ ಬೆಲ್ಲ. ಜೇನುತುಪ್ಪ ಹಾಕ್ತೀವಿ ಅನ್ನೋ ಹಂಗಿದ್ರೆ 1 ಚಮಚದಷ್ಟು ಜೇನುತುಪ್ಪ ಹಾಕಿದ್ರೆ ಸಾಕಾಗತ್ತೆ. ತುಂಬಾ ಜಾಸ್ತಿ ಹಾಕಿದ್ರೆ ತುಂಬಾ ಹೀಟ್ ಆಗ್ಬಿಡತ್ತೆ. ಸೊ ಇದಿಷ್ಟನ್ನ ಮಾಡ್ಕೊಂಡು ಅದಾದ ನಂತರ ಬೆಲ್ಲ ಎಲ್ಲ ಕ್ಲೀನ್ ಆಗಿ ಕರಗಿದ ನಂತರ ಜೇನುತುಪ್ಪ ಹಾಕೊಳ್ಳೋದಾದ್ರೆ ನೀವು ಲೋಟಕ್ಕೆ ಹಾಕಿ ಸೋಸ್ಕೊಂಡು ಆದ ನಂತರನು ಜೇನುತುಪ್ಪವನ್ನ ಮಿಕ್ಸ್ ಮಾಡ್ಕೊಳ್ಬಹುದು. ಅದೇ ಬೆಲ್ಲ ಹಾಕೋದಾದ್ರೆ ನೀವು ಅದು ಬೆಲ್ಲ ಕರಗೋವರೆಗೂ ಅದನ್ನ ಬಿಸಿ ಮಾಡ್ಬೇಕಾಗತ್ತೆ. ಸೊ ಈ ತರ ಮಾಡಿ ಒಂದು ಲೋಟಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಸೋಸ್ಕೊಂಡು ಆ ಜಿಟ್ಟನ್ನ ತೆಗೆದು ಬಿಸಾಕಿ
ಈ ನೀರನ್ನ ಏನು ಈ ಅರಿಶಿಣದ ನೀರೇನ್ರಿ ಪ್ರಿಪೇರ್ ಆಗಿರತ್ತೆ ಮಸಾಲೆ ಹಾಕಿರುವಂಥದ್ದು, ಇದನ್ನ ನೀವು ಬೆಳಿಗ್ಗೆ 1 ಲೋಟ ಸಂಜೆ 1 ಲೋಟ ಕುಡಿಯೋದ್ರಿಂದ ಸೊ ನೀವು ಈ ತರದ್ದು ಒಂದು ಅರಿಶಿಣದ ನೀರನ್ನ ಮಾಡ್ಕೊಂಡು ಕುಡಿಯೋದ್ರಿಂದ ನಿಮ್ಗೆ ನಿಮ್ಮ ಬಾಡಿನಲ್ಲಿ ರೋಗ ನಿರೋಧಕ ಶಕ್ತಿ ತುಂಬಾನೇ ಜಾಸ್ತಿ ಆಗತ್ತೆ. ಅಂಡ್ ಇನ್ನೊಂದು ಕೋಲ್ಡ್ ಕಾಫ್ ಈ ತರದ್ ಯಾವುದೇ ಸಮಸ್ಯೆ ಇದ್ರೂ ಸಹ ಬೇಗ ಗುಣ ಆಗತ್ತೆ ಅಂಡ್ ಗಾಯಗಳು ತುಂಬಾ ಬೇಗ ವಾಸಿ ಆಗುತ್ತೆ. ಸೊ ಟ್ರೈ ಮಾಡಿಬಿಟ್ಟು ಹೇಗನ್ಸ್ತು ಅಂತ ಹೇಳಿ ನಿಮ್ಗೇನು ಇದು ಅಷ್ಟೊಂದು ಆಡ್ ಅಂತ ಅನ್ಸೋದಿಲ್ಲ, ಕುಡಿಯೋದಕ್ಕೆ ತುಂಬಾನೇ ಚೆನ್ನಾಗಿರತ್ತೆ. ಸೊ ಟ್ರೈ ಮಾಡಿಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಬಾಯ್ ಫ್ರೆಂಡ್ಸ್.